ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿಮ್ಮ ಸಖಿ ಲಕ್ಷ್ಮಿ ಆನಂದ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಪಾಪುಗಳು ಇರೋ ಮನೆಯಲ್ಲಿ ಒಂದು ಆತಂಕದ ಪ್ರಶ್ನೆ ಯಾವಾಗಲೂ ಏನಿರುತ್ತೆ ಅಂತಂದರೆ, ಮಕ್ಕಳಿಗೆ ತುಂಬ ಬೇಗ ಕಾಫು ಅಥವಾ ಕೋಲ್ಡು ಅಥವಾ ಫೀವರು ಬರ್ತಾನೆ ಇರುತ್ತೆ. ಈಗ ಇರುವಂತಹ ಸಿಚುವೇಶನಲ್ಲಿ ನಾವು ಹೊರಗಡೆ ಡಾಕ್ಟರನ್ನು ಸಹ ಸುಲಭವಾಗಿ ಹೋಗಿ ನೋಡೋದಕ್ಕಾಗ್ತಿರಲ್ಲ. ಸೊ ಹಾಗಿದ್ದಾಗ ನಾವು ಮನೆ ಮದ್ದನ್ನು ಉಪಯೋಗಿಸಿ ಮಕ್ಕಳಿಗೆ ಬಂದಿರುವಂತಹ ಶೀತ ಆಗಿರ್ಬೋದು, ಕೆಮ್ಮಾಗಿರ್ಬೋದು ಅಥವಾ ಫೀವರ್ ಆಗಿರ್ಬೋದು, ಅದೆಲ್ಲವನ್ನ ಮನೆ ಮದ್ದಿಂದ ಸರಿಪಡಿಸ್ಬೋದಾ ಅಂತ ಕೇಳಿದ್ರೆ ಖಂಡಿತ ಸರಿಪಡಿಸ್ಬೋದು. ಅದೇ ರೀತಿಯ ಕೆಲವೊಂದಷ್ಟು ಮನೆ ಮದ್ದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಮಕ್ಕಳಿದ್ರೆ ಖಂಡಿತವಾಗ್ಲೂ ಈ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ, ಯಾಕೆ ಅಂತಂದರೆ ಒಂದಲ್ಲ ಒಂದು ಸಲಹೆ ನಿಮಗೂ ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಲೆಟ್ಸ್ ಸ್ಟಾರ್ಟ್ ಟುಡೇಸ್ ವಿಡಿಯೋ. ಮೊದಲಿಗೆ ಹೇಳಬೇಕು ಅಂತಂದರೆ, ಮಕ್ಕಳಲ್ಲಿ ಶೀತ ಅಥವಾ ಕೆಮ್ಮು ಅಥವಾ ಜ್ವರ ಅನ್ನೋದು ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಯಾಕೆ ಆ ರೀತಿ ಬರುತ್ತೆ ಅಂತಂದರೆ, ಆ್ಯಕ್ಚುಲಿ ಚಿಕ್ಕ ಮಕ್ಕಳಲ್ಲಿ ಸ್ವಲ್ಪ ಇಮ್ಯುನಿಟಿ ಪವರು ಕಮ್ಮಿ ಇರುತ್ತೆ, ತುಂಬ ಸೆನ್ಸಿಟಿವ್ ಇರ್ತಾರೆ ಅವರು. ಪಾಪು ಇದ್ದಾಗ ಎಸ್ಪೆಷಲಿ ಒಂದು 6 ತಿಂಗಳು 8 ತಿಂಗಳು ವರ್ಷದವರೆಗೂ ಅಂತೂ ತುಂಬಾ ಸೆನ್ಸಿಟಿವ್ ಇರ್ತಾರೆ. ಸೊ ಹಾಗಾಗಿ ತುಂಬ ಫ್ರೀಕ್ವೆಂಟಾಗಿ ಕೋಲ್ಡು ಅಥವಾ ಜ್ವರ ಬರ್ತಾನೆ ಇರುತ್ತೆ. ಸೊ ಆ ರೀತಿ ಬರೋದನ್ನು ನೀವು ಹೆದರ್ಕೋಬೇಡಿ. ಅಂದರೆ ಯಾಕೆ ಈ ರೀತಿ ಬರ್ತಾ ಇದೆ ಅಂತ ಹೇಳಿ ತುಂಬಾ ಕಾಮನ್ನು. ಸೊ ಮನೆಯಲ್ಲಿ ನೀವು ಮಾಡ್ಬೋದಂತಹ ಕೆಲವೊಂದು ಟಿಪ್ಸನ್ನು ನಾನು ಹೇಳ್ತೀನಿ. ಅದನ್ನು ಮಾಡೋದ್ರ ಮೂಲಕ ನೀವು ನಿಮ್ಮ ಮಗುಗೆ ಆಗಿರುವಂತಹ ಕೋಲ್ಡು, ಕಾಫು ಅಥವಾ ಫೀವರನ್ನು ತಕ್ಕ ಮಟ್ಟಿಗೆ ಮನೆಯಲ್ಲೇ ಕಮ್ಮಿ ಮಾಡ್ಬೋದು. ಮೊದಲಿಗೆ ನಾನು ಕೋಲ್ಡ್ ಆ್ಯಂಡ್ ಕಾಫ್ ಬಗ್ಗೆ ಹೇಳ್ತಾ ಇದ್ದೀನಿ. ಮೊದಲನೇ ಟಿಪ್ ಬಂದ್ಬಿಟ್ಟು ಬ್ರೆಸ್ಟ್ ಫೀಡಿಂಗ್. ಸೊ ಬ್ರೆಸ್ಟ್ ಫೀಡಿಂಗ್ ಅಂತಂದರೆ ಎದೆ ಹಾಲನ್ನು ಮಗುಗೆ ಉಣಿಸೋದು. ಸೊ ಅದು ಸಹ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಬೇಕು. ಯಾಕೆ ಅಂತಂದರೆ ಮಕ್ಕಳಿಗೆ ಎಸ್ಪೆಷಲಿ ಶೀತ ಆದಾಗ ಏನು ಜಾಸ್ತಿ 6 ತಿಂಗಳು ಅಥವಾ 8 ತಿಂಗಳು ಆದಮೇಲೂ ಸಹ ನೀವು ಮಕ್ಕಳಿಗೆ ಏನಾದರೂ ಅನ್ನ ಅಥವಾ ಬೇರೆ ಏನಾದರೂ ತಿನ್ನಿಸ್ತಾ ಇದ್ರೂ ಸಹ ಅವರಿಗೆ ಅದನ್ನೆಲ್ಲ ತಿನ್ನುವಷ್ಟು ಆಸಕ್ತಿ ಇರಲ್ಲ. ಯಾಕೆ ಅಂತಂದರೆ ಒಂಥರ ಅನ್ಈಸಿನೆಸ್ ಫೀಲ್ ಮಾಡ್ತಾ ಇರ್ತಾರೆ ಒಳಗಡೆಯಿಂದ ಅವರು. ಸೊ ಹಾಗಾಗಿ ನೀವು ಸಹ ಅದನ್ನು ಅರ್ಥ ಮಾಡಿಕೊಂಡು ಅವ್ರಿಗೆ ಬರೀ ಹಾಲು ಮಾತ್ರ ಬೇಕು, ಎದೆ ಹಾಲು ಮಾತ್ರ ಬೇಕು ಅಂತಂದರೆ ಅದನ್ನು ಧಾರಾಳವಾಗಿ ಕೊಡಿ. ಯಾಕೆ ಅಂತಂದರೆ ಮಗುಗೆ ಇನ್ಫೆಕ್ಷನ್ ಆಗಿರುತ್ತಲ್ವ. ಸೊ ಅದೇ ಒಂದು ಕೀಟಾಣುಗಳು ಅಥವಾ ಅದೇ ಒಂದು ಬ್ಯಾಕ್ಟೀರಿಯಾಸು ನಿಮ್ಮ ಮೈಯೊಳಗೂ ಸಹ ಸೇರ್ಕೊಂಡಿರುತ್ತೆ. ಬಟ್ ದೊಡ್ಡವ್ರಿಗೆ ಏನಾಗುತ್ತೆ ಅಂತಂದರೆ ಬ್ಯಾಕ್ಟೀರಿಯಾವನ್ನ ನಿಮ್ಮ ರೋಗ ನಿರೋಧಕ ಶಕ್ತಿಯಿಂದ ನೀವು ಜಯಿಸೋದಕ್ಕೆ ನಿಮಗೆ ಅಷ್ಟು ಎನರ್ಜಿ ಇರುತ್ತೆ. ಸೊ ಹಾಗಾಗಿ ನೀವು ಮಗುಗೆ ಎದೆ ಹಾಲನ್ನು ಕೊಡೋದ್ರಿಂದ ನಿಮ್ಮ ಆ ಒಂದು ರೋಗ ನಿರೋಧಕ ಶಕ್ತಿ ನಿಮ್ಮಿಂದ ಟ್ರಾನ್ಸ್ಫರ್ ಆಗಿ ಮಗುಗೂ ಸಹ ಬರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಆ ಟೈಮಲ್ಲಿ ಎಸ್ಪೆಷಲಿ ಕೋಲ್ಡು, ಕಾಫು, ಫೀವರ್ ಇದ್ದಾಗ ಎದೆ ಹಾಲನ್ನು ಜಾಸ್ತಿಯಾಗಿ ಕೊಡೋದಕ್ಕೆ ಟ್ರೈ ಮಾಡಿ. ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ಕೆಲವರಿಗೆ ಜನರಲ್ ಆಗೇ ಹಾಲು ಬರೋದು ಕಮ್ಮಿ ಇರುತ್ತೆ. ಸೊ ಅಂಥವರು ಸಹ ಎಷ್ಟು ಬರುತ್ತೋ ಎಷ್ಟು ಸಾಧ್ಯನೋ ಅಷ್ಟು ಕೊಡೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂತಂದರೆ ನಿಮ್ಮ ಎದೆ ಹಾಲಿಗಿಂತ ಒಳ್ಳೆಯ ಮೆಡಿಸಿನ್ ಖಂಡಿತವಾಗ್ಲೂ ಬೇರೆ ಯಾವುದೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೆಕೆಂಡ್ ಟಿಪ್ ಬಂದ್ಬಿಟ್ಟು, ಈಗ ಜನರಲ್ ಆಗಿ ನಾವೇನು ಅಂದ್ಕೊತೀವಿ ಅಂತಂದರೆ, ಮಕ್ಕಳಿಗೆ ಕೋಲ್ಡ್ ಆಗಿದ್ರೆ ಓಕೆ ಇವತ್ತು ಸ್ನಾನ ಬೇಡ ಅಂತ ಅಂದ್ಕೊಂಡು ಬಿಟ್ಬಿಡ್ತೀವಿ. ಸೊ ಆ ರೀತಿ ಮಾಡೋದಕ್ಕಿಂತ ಸ್ವಲ್ಪ ಬಿಸಿ ಇರುವಂತಹ ನೀರಿಂದ ನಿಮ್ಮ ಮಕ್ಕಳಿಗೆ ಸ್ನಾನ ಮಾಡಿಸಿದ್ರೆ ಅದು ಸಹ ಅವರಿಗೆ ಈ ಒಂದು ಲಂಗ್ಸಲ್ಲಿ ಅಥವಾ ಈ ಒಂದು ಫುಡ್ ಪೈಪ್ ಏನಾದರೂ ಕಫ ಇದ್ದರೆ ಅದನ್ನೆಲ್ಲವನ್ನ ಕರಗಿಸಿ ಹೊರಗಡೆ ತೊಗೊಂಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಸ್ವಲ್ಪ ಬಿಸಿ ಬಿಸಿಯಾದ ನೀರಿಂದ ಸ್ನಾನ ಮಾಡಿಸೋದಕ್ಕೆ ಟ್ರೈ ಮಾಡಿ. ಆ್ಯಂಡ್ ಇನ್ನೊಂದು ಹೇಳಬೇಕು ಅಂತಂದರೆ, ಕೆಲವೊಂದ್ಸಲ ನೀವು ಮನೆ ಮದ್ದನ್ನು ಉಪಯೋಗಿಸಿ ಅವರ ಕಾಫ್ ಆಗಿರ್ಬೋದು, ಕೋಲ್ಡ್ ಆಗಿರ್ಬೋದು ಅಥವಾ ಫೀವರ್ ಆಗಿರ್ಬೋದು ಕಮ್ಮಿ ಮಾಡೋದಕ್ಕೆ ಟ್ರೈ ಮಾಡಿದಾಗ, ಎಸ್ಪೆಷಲಿ ಕೋಲ್ಡ್ ಇದ್ದು ಅದನ್ನು ಕಮ್ಮಿ ಮಾಡೋದಕ್ಕೆ ನೀವು ಟ್ರೈ ಮಾಡ್ತಾ ಇದ್ದಾಗ ಮಕ್ಕಳಿಗೆ ತುಂಬ ಕಫ ಬರ್ತಾ ಇರುತ್ತೆ ಹೊರಗಡೆಗೆ. ಸೊ ಅದನ್ನು ನೋಡಿ ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ಆ ರೀತಿ ಹೊರಗಡೆ ಬರೋದ್ರ ಮೂಲಕ ಅವರಿಗೆ ಒಳಗಡೆ ತುಂಬ ಬೇಗ ವಾಸಿ ಆಗುತ್ತೆ. ಕಫ ಒಳಗಡೆನೆ ಇದ್ದರೆ ಖಂಡಿತ ಅವ್ರಿಗೆ ಆಗಿರುವಂತಹ ಇನ್ಫೆಕ್ಷನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದು ಹೊರಗಡೆ ಬಂದರೆ ಆದಷ್ಟು ಒಳ್ಳೇದೇನೆ. ಸೊ ಹಾಗಾಗಿ ಅದನ್ನು ನೋಡ್ಬಿಟ್ಟು ಗಾಬರಿ ಆಗೋ ಅವಶ್ಯಕತೆ ಖಂಡಿತ ಇಲ್ಲ. ಥರ್ಡ್ ಟಿಪ್ ಬಂದ್ಬಿಟ್ಟು, ಕೋಲ್ಡ್ ಆಗಿದ್ರೆ ಎಸ್ಪೆಷಲಿ ಮಕ್ಕಳಿಗೆ ಅಥವಾ ಕಾಫ್ ಅಥವಾ ಕೋಲ್ಡ್ ಆಗಿದ್ರೆ ಮಕ್ಕಳನ್ನ ಸ್ವಲ್ಪ ಎತ್ತರದಲ್ಲಿ ಮಲಗಿಸೋದಕ್ಕೆ ಟ್ರೈ ಮಾಡಿ. ಯಾಕೆ ಅಂತಂದರೆ ಅದರಿಂದ ಅವರಿಗೆ ಉಸಿರಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಅವರ ಬೆನ್ನಿನ ಕೆಳಗೆ ಅಥವಾ ತಲೆಯ ಕೆಳಗೆ ಎಲ್ಲಾದರೂ ಸ್ವಲ್ಪ ಎತ್ತರ ಮಾಡಿ ಮಲಗಿಸೋದ್ರ ಮೂಲಕ ಅವರಿಗೆ ಉಸಿರಾಟದ ತೊಂದರೆ ಏನಾದರೂ ಇದ್ರೂ ಸಹ ಸ್ವಲ್ಪ ಸರಾಗವಾಗಿ ಅವರು ಉಸಿರಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನನ್ನ ಥರ್ಡ್ ಟಿಪ್ಪು, ಅವ್ರನ್ನ ಸ್ವಲ್ಪ ಎತ್ತರದ ಪೊಸಿಷನಲ್ಲಿ ಮಲಗಿಸೋದಕ್ಕೆ ಟ್ರೈ ಮಾಡಿ. 4ನೇ ಟಿಪ್ ಬಂದ್ಬಿಟ್ಟು ನಾಸಲ್ ಡ್ರಾಪ್ಸು. ಸೊ ಡಾಕ್ಟರ್ನ ಕೇಳಿದ್ರೆ ಡಾಕ್ಟರ್ ಹೇಳ್ತಾರೆ, ನಮ್ಮ ಮಗುವನ್ನ ತೋರಿಸುವಂತಹ ಮಕ್ಕಳ ಡಾಕ್ಟರ್ ಹತ್ರ ಕೇಳಿದ್ರೆ ನಾಸಲ್ ಡ್ರಾಪ್ಸನ್ನು ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ತೊಗೊಂಬಂದು ಇಟ್ಕೊಳ್ಳಿ ಯಾವಾಗ್ಲೂ. ಸೊ ಅದನ್ನು ಹಾಕೋದ್ರ ಮೂಲಕನೂ ನೀವು ಮಗುಗೆ ಆಗಿರುವಂತಹ ಕೋಲ್ಡನ್ನು ಕಮ್ಮಿ ಮಾಡ್ಬೋದು. 5ನೇ ಟಿಪ್ ಬಂದ್ಬಿಟ್ಟು, ಆ್ಯಕ್ಚುಲಿ ಮುಂಚೆ ಎಲ್ಲ ಶೀತ ಆದರೆ ಮಕ್ಕಳಿಗೆ ಮೂಗಲ್ಲಿ ಬರುವಂತಹ ಕಫವನ್ನು
ನಾವು ಕೈಯಿಂದ ತೆಗಿತೀವಿ ಅಥವಾ ಬಟ್ಟೆಯಿಂದ ತೆಗಿತೀವಿ. ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಮಕ್ಕಳ ಚರ್ಮ ತುಂಬಾ ಸೂಕ್ಷ್ಮ ಇರೋದ್ರಿಂದ ಆ ರೀತಿ ಮಾಡುವಾಗ ತುಂಬಾ ಅವರಿಗೆ ಹರ್ಟ್ ಆಗೋ ಚಾನ್ಸಸ್ ಇರುತ್ತೆ. ಪ್ಲಸ್ ಇಲ್ಲೆಲ್ಲ ರ್ಯಾಷಸ್ ಆಗೋ ಚಾನ್ಸಸ್ ಸಹ ಇರುತ್ತೆ. ಸೊ ಆ ರೀತಿ ಮಾಡಿದೆ ಸೆಕ್ಷನ್ ಕಪ್ ಅಂತ ಹೇಳಿ ಅದಕ್ಕೆ ಅಂತಾನೆ ಬರುತ್ತೆ. ಫಸ್ಟ್ ಕ್ರೈಯಲ್ಲಿ ಸಿಗುತ್ತೆ, ಅಮೆಝಾನಲ್ಲಿ ಸಿಗುತ್ತೆ. ಸೊ ಅಲ್ಲಿ ಆ ಒಂದು ಸೆಕ್ಷನ್ ಪಂಪನ್ನು ನೀವು ತಗೊಂಡು ಇಟ್ಕೊಂಡ್ರೆ ಜಸ್ಟ್ ಅದರ ಒಂದು ಮುಂದ್ಗಡೆಯ ನಾಸಲನ್ನು ಲೈಟಾಗಿ ತುಂಬ ಹಿಂದಕ್ಕೆ ಹಾಕಬಾರ್ದು, ಅಂದರೆ ತುಂಬ ಆಳಕ್ಕೆ ಹೋಗಬಾರ್ದು, ಲೈಟಾಗಿ ಮುಂದ್ಗಡೆನೇ ಇಟ್ಕೊಂಡು ಪಂಪ್ ಮಾಡಿ ತೆಗೆದ್ರೆ ಅದು ಆ ಒಂದು ಪಂಪ್ ಒಳಗೆ ಬಂದ್ಬಿಡುತ್ತೆ ಆ ಕಫ ಏನಿದೆ ಅದು. ಸೊ ಆ ಒಂದು ಇನ್ಸ್ಟ್ರೂಮೆಂಟಿಂದ ಸಹ ನಿಮ್ಮ ಮಕ್ಕಳಿಗೆ ಆಗಾಗ ತೆಗಿತಾ ಇದ್ರೆ ಆ ಒಂದು ಕಫವನ್ನು ಆದಷ್ಟು ನೀವು ತೆಗೆದಷ್ಟು ಒಳ್ಳೆಯದು. ಸೊ ಹಾಗಾಗಿ ತಗೊಳ್ಳೇಬೇಕು ಸೆಕ್ಷನ್ ಪಂಪು ಅಂತ ನಾನು ಹೇಳಲ್ಲ, ಅದು ನಿಮ್ಮ ಇಷ್ಟ ಆ್ಯಂಡ್ ನಿಮ್ಮ ಅನುಕೂಲ. ಬಟ್ ತೊಗೊಂಡ್ರೆ ತುಂಬ ಒಳ್ಳೇದಾಗುತ್ತೆ. ತುಂಬ ಜನ ನನಗೆ ಗೊತ್ತಿರೋರೇ ಸಹ ಹೇಳಿದ್ದಾರೆ ಅದರಿಂದ ತುಂಬ ಹೆಲ್ಪ್ ಆಗ್ತಿದೆ, ತುಂಬ ಒಳ್ಳೇದಂತ ಹೇಳಿ. ಅದಷ್ಟೇ ಟಿಪ್ ಬಂದ್ಬಿಟ್ಟು ನೀವು ಸೊ ಜನರಲ್ ಆಗಿ ಕೋಲ್ಡು ಮತ್ತು ಕಾಫ್ ಇದ್ದಾಗ ದೊಡ್ಡವರು ಸಹ ಸ್ಟೀಮ್ ತಗೋತೀವಲ್ವಾ. ಸೊ ಮಕ್ಕಳಿಗೆ ಹೇಗೆ ಸ್ಟೀಮ್ ಕೊಡಬೇಕು ಅಂತಂದರೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಳ್ಳಿ. ಸೊ ಆ ನೀರನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಂದಾಗ ಒಂದು 10 ತುಳಸಿ ಎಲೆಯನ್ನು ಹಾಕಿ. ಸೊ ಆ ತುಳಸಿ ಎಲೆಯನ್ನು 1-2 ನಿಮಿಷ ಕುದ್ಮೇಲೆ ಆ ನೀರನ್ನು ತೊಗೊಂಬಂದು ಸ್ವಲ್ಪ ದೂರದಲ್ಲಿ ಇಟ್ಕೊಳ್ಳಿ. ಅಂದರೆ ಮಗುಗೆ ತುಂಬ ಹತ್ತಿರದಲ್ಲಿ ತೊಗೊಂಬಂದು ಮಾಡೋದಕ್ಕೆ ಹೋಗಬೇಡಿ, ಯಾಕೆಂತಂದರೆ ಮಗುಗೆ ಬಿಸಿ ನೀರಲ್ವಾ. ಸೊ ಹಾಗಾಗಿ ಮಗು ಮೇಲೆ ಹಾರಿದ್ರೆ ಅಥವಾ ತುಂಬ ಅದರಿಂದ ಬರುವಂತಹ ಒಂದು ಹಬೆಯನ್ನು ಮಗುಗೆ ಡೈರೆಕ್ಟಾಗಿ ಕೊಡೋದ್ರಿಂದ ಮಗುಗೆ ಉಸಿರಾಡೋದಕ್ಕೆ ಆಗಲ್ಲ ಆ್ಯಕ್ಚುಲಾಗಿ. ಸೊ ಹಾಗಾಗಿ ಸ್ವಲ್ಪ ದೂರದಲ್ಲೇ ಇಟ್ಕೊಂಡು ಅದರ ಹೊಗೆ ಮಗು ಮೈಗೆ ಲೈಟಾಗಿ ತಾಗೋ ಥರ, ಅಂದರೆ ಸ್ವಲ್ಪ ಬೆವ್ರು ಬರಬೇಕು ಅಲ್ಲಿವರೆಗೂ ಆ ಶಾಖ ಬರೋ ಥರ ಅಥವಾ ಆ ಒಂದು ಆವಿ ಬರೋ ಥರ ಮಾಡ್ತಾ ಇರಿ. ಆ ರೀತಿ ಮಾಡಿದ್ಮೇಲೆ ಮಗುವಿನ ದೇಹ ಸ್ವಲ್ಪ ಒದ್ದೆ ಆದಂಗೆ ಆಗಿರುತ್ತೆ. ಅದಾದಮೇಲೆ ನೀವು ಪೂರ್ತಿಯಾಗಿ ಒರೆಸ್ಬಿಡಿ ಮಗುವಿನ ಮೈಯನ್ನು. ಈ ರೀತಿ ಮಾಡೋದ್ರಿಂದ ಮಗುನ ಚರ್ಮ ಆಲ್ಮೋಸ್ಟ್ ವೆಟ್ಟಾಗಿರುತ್ತೆ ಎಲ್ಲ ಕಡೆನೂ. ಸೊ ಹಾಗಾಗಿ ನೀವು ಆ ದಿನ ಮಾತ್ರ ಮಗುಗೆ ಸ್ನಾನ ಮಾಡಿಸ್ತಾ ಇರೋದು ಒಳ್ಳೇದು. ಆಲ್ಮೋಸ್ಟ್ ಲೈಕ್ ಸ್ನಾನ ಮಾಡಿಸ್ದಂಗೆ ಆಗಿರುತ್ತೆ. ಸೊ ಹಾಗಾಗಿ ನೀವು ಅವತ್ತು ಸ್ನಾನ ಮಾಡಿಸೋದೇನು ಬೇಕಿರಲ್ಲ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ಎಲ್ಲರ ಮನೆಯಲ್ಲೂ ಓಂ ಕಾಳು ಅಂತಾರೆ, ಅಶಂದ ಅಂತಾರೆ, ಓಂ ಅಕ್ಕಿ ಅಂತಾರೆ. ಆ ಒಂದು ಕಾಳು ಇರುತ್ತಲ್ವ ಅದನ್ನು ಒಂದು 2-3 ಚಮಚದಷ್ಟು ತಗೊಳ್ಳಿ. ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ, ಅಂದರೆ ಎಣ್ಣೆ ಏನು ಹಾಕಬೇಡಿ, ಹಾಗೆ ರೋಸ್ಟ್ ಮಾಡಿ ಒಂದು ಸ್ವಲ್ಪ ಘಮ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಆಯಿತು. ಅದಾದಮೇಲೆ ಒಂದು 4-5 ಎಸ್ಲು ಬೆಳ್ಳುಳ್ಳಿಯನ್ನು ಸಹ ತಗೊಳ್ಳಿ. ಅದನ್ನು ಸಹ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಿ, ಅದು ಸಹ ಸ್ವಲ್ಪ ಅದರ ಘಮ ಚೆನ್ನಾಗಿ ಬರೋದಕ್ಕೆ ಸ್ಟಾರ್ಟ್ ಆಗಬೇಕು. ಅದೆರಡನ್ನೂ ಸಹ ಸೇರಿಸ್ಬಿಟ್ಟು ಅದೆರಡನ್ನೂ ಸಹ ಒಂದು ಬಟ್ಟೆ ಒಳಗೆ ಇಟ್ಟು ಒಂದು ಚಿಕ್ಕ ಗಂಟನ್ನಾಗಿ ಮಾಡಿ ಆ ಒಂದು ಗಂಟನ್ನು ಮಗು ಎಲ್ಲಿ ಮಲ್ಕೊಂಡಿರುತ್ತೋ ಅದರ ಅಕ್ಕಪಕ್ಕದಲ್ಲಿ ಇಡೋದಕ್ಕೆ ಟ್ರೈ ಮಾಡಿ. ಅದರ ಒಂದು ಘಮ ಏನಿದೆ ಆ ಒಂದು ಘಮವನ್ನು ಮಗು ಜಾಸ್ತಿ ತಗೋತಾ ಇದ್ರೆ ಅದರಿಂದ ಸಹ ಮಗುಗೆ ಆಗಿರುವಂತಹ ಕಾಫು ಮತ್ತು ಕೋಲ್ಡು ಕಮ್ಮಿ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ನಾನು ಹೇಳಿದ್ದೆಲ್ಲ ಆ್ಯಕ್ಚುಲಿ ಮನೆ ಮದ್ದು ಕಾಫು ಮತ್ತು ಕೋಲ್ಡು ಕಮ್ಮಿ ಇದ್ದಾಗ ಮನೆ ಮದ್ದು ಹೇಳಿದ್ದಾರೆ ಅದನ್ನೇ ಮಾಡ್ಕೊಂಡು ನಾವು ಸರಿ ಮಾಡ್ತೀವಿ ಅಂತ ಹೇಳಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಉದಾಸೀನ ಮಾಡಬೇಡಿ. ಯಾಕೆಂತಂದರೆ ಮಕ್ಕಳಿಗೆ ತುಂಬ ವಿಪರೀತವಾದ ಕೋಲ್ಡು ಅಥವಾ ಕಾಫು ಇದ್ದಾಗ ನೀವು ಉದಾಸೀನ ಮಾಡೋದ್ರಿಂದ ಸಹ ಅವ್ರಿಗೆ ಇನ್ನಷ್ಟು ಹಿಂಸೆ ಜಾಸ್ತಿ ಆಗ್ಬೋದು. ಸೊ ಯಾವಾಗ ನೀವು ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತ ಸಹ ನಾನು ಹೇಳ್ತೀನಿ. ಆ ಟೈಮಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಉದಾಸೀನ ಮಾಡದೆ ತಕ್ಷಣ ಮಕ್ಕಳಿಗೆ ಕರ್ಕೊಂಡು ಹೋಗಿ. ಈಗ ನಾನು ಫೀವರ್ ಬಗ್ಗೆ ಮಾತಾಡ್ತೀನಿ. ಸೊ ಫೀವರನ್ನು ಹೇಗೆ ಕಮ್ಮಿ ಮಾಡ್ಕೋಬೋದು ಅಂತ ಹೇಳಿ ಮೊದಲಿಗೆ ನಿಮ್ಮ ಡಾಕ್ಟರನ್ನು ಕೇಳಿ ಯಾವುದಾದ್ರೂ ಒಂದು ಪ್ಯಾರಾಸಿಟಮಾಲ್ ಡ್ರಾಪ್ಸನ್ನು ಕೊಡ್ತಾರೆ ಅವರು. ಸೊ ಆ ಡ್ರಾಪ್ಸನ್ನು ಸಹ ಮಕ್ಕಳಿಗೆ ಎಷ್ಟು ಸಲ ಹಾಕಬೇಕು, ಎಷ್ಟು ಹನಿ ಹಾಕಬೇಕು ಎಲ್ಲ ಕೇಳ್ಕೊಂಬನ್ನಿ. ಸೊ ಅದನ್ನು ಮನೆಯಲ್ಲಿ ಇಟ್ಕೊಂಡು ಅದನ್ನು ಆಗಾಗ ಕೊಡ್ತಾ ಇರಿ ಮಕ್ಕಳಿಗೆ. ಅದ್ರ ಜೊತೆಗೆ ಮಕ್ಕಳಿಗೆ ತುಂಬ ಹೈ ಫೀವರ್ ಇದ್ದರೆ, ಎಸ್ಪೆಷಲಿ 101 ಮೇಲೆ ಇದ್ದರೆ, ತುಂಬ ಹೈ ಫೀವರ್ ಇದೆ ಅಂತಂದರೆ ಖಂಡಿತವಾಗ್ಲೂ ಮಕ್ಕಳಲ್ಲಿ ಹೈ ಫೀವರ್ ಜಾಸ್ತಿ ಆದರೆ ಫಿಟ್ಸ್ ಬರೋವಂತಹ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಆ ರೀತಿ ಆಗಬಾರ್ದು ಅಂತಂದರೆ ನೀವು ಒಂದು ಬಟ್ಲಲ್ಲಿ ನೀರಿಟ್ಕೊಳ್ಳಿ, ಒಂದು ಶುದ್ಧವಾದ ಕರ್ಚೀಫೋ ಅಥವಾ ಬಟ್ಟೆನೋ ತೊಗೊಳ್ಳಿ. ಆ ಒಂದು ನೀರಲ್ಲಿ ಅದ್ದಿ ರೂಮ್ ಟೆಂಪ್ರೇಚರ್ ಇರಬೇಕು ನೀರು, ತುಂಬ ಬಿಸಿನೀರು ಬೇಡ ಅಥವಾ ತಣ್ಣೀರು ಬೇಡ. ರೂಮ್ ಟೆಂಪ್ರೇಚರ್ ಅಂದರೆ ನಾರ್ಮಲ್ ಆಗಿ ನಾವು ಕುಡಿಯುವಂಥ ನೀರೇನಿರುತ್ತೆ ಆ ನೀರನ್ನು ಇಟ್ಕೊಂಡು ಅದರಲ್ಲಿ ಒಂದು ಬಟ್ಟೆಯನ್ನು ಅದ್ಬಿಟ್ಟು ಚೆನ್ನಾಗಿ ಮೈಯೆಲ್ಲ ಒರೆಸ್ತಾ ಬನ್ನಿ. ಎಸ್ಪೆಷಲಿ ಹಣೆ ಮೇಲೆ ಒರೆಸ್ತಾ ಬನ್ನಿ. ಆ ರೀತಿ ಮೈಯೆಲ್ಲ ಒರೆಸಿ ನೀವು ಆ ಒಂದು ಕಾವೇನಿರುತ್ತೆ ಬಿಸಿಯ ಕಾವು ಫೀವರ್ದು ಅದನ್ನು ತೆಗಿತಾ ಬಂದರೆ ಸಾಕು. ಆಗ ಮಕ್ಕಳ ಒಂದು ಜ್ವರ ಆಟೋಮೆಟಿಕ್ಕಾಗಿ ಕಮ್ಮಿ ಆಗ್ತಾ ಬರುತ್ತೆ. ಆ್ಯಂಡ್ ಅದು ತುಂಬ ಜಾಸ್ತಿ ಆಗೋದನ್ನು ತಪ್ಪಿಸುತ್ತೆ. ಸೊ ದಟ್ ಯಾವುದೇ ಫಿಟ್ಸು ಅಥವಾ ಆ ರೀತಿಯ ಒಂದು ಪ್ರಾಬ್ಲಮ್ಮು ಮಕ್ಕಳಿಗೆ ಆಗಲ್ಲ. ಯಾವಾಗ ನಾವು ಮಕ್ಕಳನ್ನು ಉದಾಸೀನ ಮಾಡದೆ ತಕ್ಷಣ ಮಕ್ಕಳ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಬೇಕು ಅಂತಂದರೆ ಮೊದಲನೇದು
ಹೈ ಫೀವರ್ ಇದ್ದರೆ ಅಂದರೆ 101 ಡಿಗ್ರಿಗಿಂತ ಜಾಸ್ತಿ ಇದ್ದರೆ ಖಂಡಿತ ಯಾವುದೇ ಕಾರಣಕ್ಕೂ ಉದಾಸೀನ ಮಾಡಬೇಡಿ, ಮಕ್ಕಳ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ. ಆ್ಯಂಡ್ ಎಸ್ಪೆಷಲಿ ವಾಮಿಟಿಂಗ್ ಇದೆ ಮತ್ತು ತುಂಬ ಲೇಸಿಯಾಗಿ ಲಥಾರ್ಜಿಕ್ ಆಗಿ ಎನರ್ಜಿನೇ ಇಲ್ಲ ಬಾಡಿನಲ್ಲಿ ಮಗುಗೆ ಅನ್ನೋ ಥರ ಇದ್ದರೆ ಖಂಡಿತ ಆ ಟೈಮಲ್ಲಿ ಸಹ ನೀವು ಕರ್ಕೊಂಡು ಹೋಗಬೇಕಾಗುತ್ತೆ ತಕ್ಷಣವಾಗಿ. ಸೊ ಆ ಟೈಮಲ್ಲಿ ಸಹ ನೀವು ತಕ್ಷಣ ಕರ್ಕೊಂಡು ಹೋಗಬೇಕಾಗುತ್ತೆ ಮಕ್ಕಳನ್ನ. ಅದಾದಮೇಲೆ ತುಂಬ ಅಳ್ತಾ ಇದೆ, ಏನೋ ಅದಕ್ಕೆ ಹಿಂಸೆ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ತುಂಬ ಮಕ್ಕಳು ಅಳ್ತಾ ಇದ್ದಾರೆ ಅಂತಂದ್ರೂ ಸಹ ಮಕ್ಕಳನ್ನ ತಕ್ಷಣ ಡಾಕ್ಟರ್ ಹತ್ರ ಕರ್ಕೊಂಡೋಗಿ. ಮಕ್ಕಳಿಗೆ ಏನಾದರೂ ತುಂಬ ಒಂಥರ ಉಸಿರಾಟದ ಸಮಸ್ಯೆ ಆಗ್ತಾ ಇದೆ ಅಂತ ನಿಮ್ಗೆ ಅನಿಸಿದ್ರೆ ಆ ಟೈಮಲ್ಲಿ ಸಹ ತಕ್ಷಣವೇ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದು ಒಳ್ಳೆಯದು. ಅದರ ಜೊತೆಗೆ ಯಾವಾಗಲೂ ಸಹ ಮನೆಯಲ್ಲಿ ಒಂದು ಥರ್ಮಾಮೀಟರನ್ನು ಇಟ್ಕೊಳ್ಳಿ. ಡಿಜಿಟಲ್ ಥರ್ಮಾಮೀಟರ್ ಸಿಗುತ್ತೆ ಎಲ್ಲ ಮೆಡಿಕಲ್ ಶಾಪಲ್ಲಿ. ಸೊ ಅದನ್ನು ತಂದಿಟ್ಕೊಳ್ಳಿ. ಸೊ ಅದನ್ನು ತಂದಿಟ್ಕೊಳ್ಳೋದ್ರ ಮೂಲಕ ನೀವು ಆಗಾಗ ಚೆಕ್ ಮಾಡ್ತಾ ಇರ್ಬೋದು ಮಕ್ಕಳಿಗೆ ಎಷ್ಟು ಫೀವರ್ ಇದೆ ಏನು ಅಂತ ಹೇಳಿ. ಸೊ ಅದು ತುಂಬ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬರು ಮಕ್ಕಳಿರೋ ಮನೆಯಲ್ಲಿ ಥರ್ಮಾಮೀಟರ್ ಇರೋದು ತುಂಬಾ ಅವಶ್ಯಕತೆ. 6 ತಿಂಗಳಿಗಿಂತ ಸ್ವಲ್ಪ ದೊಡ್ಡ ಮಕ್ಕಳಾದರೆ ಸ್ವಲ್ಪ ಸೆಮಿ ಸಾಲಿಡ್ ಥರ ಕೊಡ್ತಾ ಇರ್ತೀವಲ್ವಾ. ಸೊ ಅದ್ರ ಜೊತೆಗೇನೆ ಒಂದು ಅರ್ಧ ಚಿಟಕಿಯಷ್ಟು ಕಾಳು ಮೆಣಸಿನ ಪುಡಿಯನ್ನು ಮಿಕ್ಸ್ ಮಾಡಿಬಿಟ್ಟು, ಅಂದರೆ ತುಂಬ ಖಾರ ಇರಬಾರ್ದು ಅದು. ಸೊ ಆ ರೀತಿ ಮಾಡಿಬಿಟ್ಟು ಮಕ್ಕಳಿಗೆ ತಿನ್ನಿಸೋದು ತುಂಬಾ ಒಳ್ಳೆಯದು. ಆ ರೀತಿ ಮಾಡಿದಾಗ ಒಳಗಡೆ ಇರುವಂತಹ ಕಫ ಎಲ್ಲ ಕತ್ತರಿಸ್ಕೊಂಡು ಹೊರಗಡೆ ಬರೋದಕ್ಕೆ ತುಂಬ ಅದು ಹೆಲ್ಪ್ ಮಾಡುತ್ತೆ. 6 ತಿಂಗಳಿಗಿಂತ ದೊಡ್ಡ ಮಕ್ಕಳಾದರೆ ಆಹಾರದ ಮೂಲಕ ಸಹ ನಾವು ಅವ್ರಿಗೆ ಕಾಫು, ಕೋಲ್ಡು, ಫೀವರು ಎಲ್ಲ ಕಮ್ಮಿ ಆಗೋದಕ್ಕೆ ಹೆಲ್ಪ್ ಮಾಡ್ಬೋದು. ಸೊ ಎಸ್ಪೆಷಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರುವಂತಹ ಹೆಚ್ಚು ತರಕಾರಿಗಳನ್ನು ಅವ್ರಿಗೆ ಕೊಡೋದಕ್ಕೆ ನಾವು ಟ್ರೈ ಮಾಡಬೇಕು. ಎಸ್ಪೆಷಲಿ ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಆ ರೀತಿಯ ಒಂದು ವಸ್ತುಗಳಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಜಾಸ್ತಿ ಇರುತ್ತೆ. ಹಣ್ಣುಗಳಲ್ಲಿ ನೋಡಿದ್ರೆ ನಿಂಬೆಹಣ್ಣು ಅಥವಾ ಆರೆಂಜು ಅಥವಾ ಟೊಮೆಟೊ ಆ ರೀತಿಯ ಒಂದು ವಸ್ತುಗಳಲ್ಲಿ ಸಹ ವಿಟಮಿನ್ ಸಿ ಇರೋದ್ರಿಂದ ಅದೆಲ್ಲವನ್ನು ಅವರ ಆಹಾರದಲ್ಲಿ ಆದಷ್ಟು ಸೇರಿಸಿ ನಾವು ಕೊಡೋದ್ರಿಂದ ಈ ರೀತಿಯ ಕಾಫು, ಕೋಲ್ಡು ಅಥವಾ ಫೀವರು ಬರದೇ ಇರೋ ಥರ ಸಹ ನಾವು ತಡಿಬೋದು. ನಾವು ಕೊಡುವಂತಹ ಆಹಾರದ ಮೂಲಕ ಈ ಒಂದು ರೋಗ ಲಕ್ಷಣಗಳು ಬರದೇ ಇರೋ ಥರ ಸಹ ನಾವು ತಡಿಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಆ್ಯಂಡ್ ಯೂಸ್ಫುಲ್ ಸಹ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ನನ್ನನ್ನು ನೀವು ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಸಹ ಫಾಲೋ ಮಾಡ್ಬೋದು. ಎರಡರ ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ. ಸೊ ನಿಮಗೆ ಇನ್ನೂ ಯಾವ್ಯಾವ್ದ್ರ ಬಗ್ಗೆ ತಿಳ್ಕೋಬೇಕು ಅಂತ ಆಸಕ್ತಿ ಇದೆ ಅದನ್ನು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಿ ಅಟ್ ಹೋಮ್, ಬಿ ಸೇಫ್, ಬಾಯ್.